ಅಕಾಲಿಕ ಮಳೆಗೆ ನೆಲಕಚ್ಚಿದ ಹಾಗಲಕಾಯಿ ಬೆಳೆ 4.5 ಎಕರೆಯಲ್ಲಿ ಬೆಳೆದ ಬೆಳೆ ಸಂಪೂರ್ಣ ನಾಶ. ಉತ್ತಮ ಆದಾಯ ನಿರೀಕ್ಷೆಯಲ್ಲಿದ್ದ ರೈತ ಜಯರಾಮ್ ರೆಡ್ಡಿರವರಿಗೆ ಲಕ್ಷಾಂತರ ರೂಪಾಯಿಗಳು ನಷ್ಟ. ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಬಿರುಗಾಳಿ ಸಹಿತ ಅಕಾಲಿಕ ಮಳೆಯು ರೈತರಿಗೆ ಶಾಪವಾಗಿ ಪರಿಣಮಿಸಿದೆ. ವೆಂಕಟಾಪುರ ಗ್ರಾಮದ ಜಯರಾಮ್ ರೆಡ್ಡಿರವರು ಸುಮಾರು 4.5 ಎಕರೆಯಲ್ಲಿ ಬೆಳೆದಿದ್ದ ಹಾಗಲಕಾಯಿ ಬೆಳೆಯು ಅಕಾಲಿಕ ಮಳೆಯಿಂದ ಸಂಪೂರ್ಣವಾಗಿ ನೆಲ ಕಚ್ಚಿದ್ದು ದಿಕ್ಕು ತೋಚದೆ ರೈತರು ಕಂಗಾಲಾಗಿದ್ದಾರೆ. ಸುಮಾರು 4 ಲಕ್ಷ ಖರ್ಚು ಮಾಡಿ ಹಾಗಲಕಾಯಿ ಬೆಳೆ ಬೆಳೆದಿದ್ದು ಉತ್ತಮ ಫಸಲು ಕೂಡ ಬಿಟ್ಟಿದೆ. ಈಗಾಗಲೇ ಮೊದಲ ಕಟಾವು ಕೂಡ ಮಾಡಲಾಗಿದ್ದು ಮಾರುಕಟ್ಟೆಯಲ್ಲಿ ಹಾಗಲಕಾಯಿಗೆ ಉತ್ತಮ ದರ ಇದ್ದಿದ್ದರಿಂದ ಸುಮಾರು 10 ಲಕ್ಷ ರೂಪಾಯಿಗಳ ಆದಾಯ ನಿರೀಕ್ಷೆಯಲ್ಲಿದ್ದರು. ಆದರೆ ಅಕಾಲಿಕ ಮಳೆಯು ರೈತನ ಆಸೆಗೆ ತಣ್ಣೀರೆರಚಿದೆ. ಈ ಕುರಿತು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು ಸರ್ಕಾರದಿಂದ ಸಿಗುವ ಪರಿಹಾರದ ನಿರೀಕ್ಷೆಯಲ್ಲಿದ್ದಾರೆ. ಕಾಕರ ಗಿಡ ಇದು ಒಂದು ನಾಟಿ ಮಾಡಿದೆ, ಒಂದು ಕಟಿಂಗ್ ಆಯಿತು. ಆಮೇಲೆ ಒಂದು 10 ಲಕ್ಷ ಬರ್ಬೋದಾಗಿತ್ತು, 4-5 ಲಕ್ಷ ಖರ್ಚಾಗಿದೆ. 10 ಲಕ್ಷ ಬರ್ಬೋದಾಗಿತ್ತು. ಗಾಳಿ ಕುಡ್ದೋಗಿತ್ತು, ಸುಟ್ಟೋಗಿದೆ, ಎಲ್ಲ ಸುಟ್ಟೋಗಿದೆ. ಅದು ಪರಿಹಾರ ಏನೋ ಬರುತ್ತಾ ಅಂತ ನಾವು ಕೇಳೋಣ ಅಂತ ನಾವು ತೋಟಗಾರಿಕೆ ಇಲಾಖೆ, ರೆವಿನ್ಯೂ ಡಿಪಾರ್ಟ್ಮೆಂಟು ಇವರನ್ನು ಸಹಕರಿಸಿ ಕೇಳೋಣ ಅಂತ ನಾವು 10 ಲಕ್ಷ ನಷ್ಟ ಆಗಿದೆ. 1 ಲಕ್ಷ ಬರ್ಬೋದಾಗಿತ್ತು. ಹೋಗ್ಬಿಟ್ಟು ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ತಿಳಿಸಿದ್ದೀವಿ ನಾವು. ನಿನ್ನೆ ಬಂದು ಅವ್ರು ನೋಡ್ಕೊಂಡು ಹೋದ್ರು, ಅವರು ಬರ್ಕೊಂಡು ಹೋದ್ರು. ಅವರು ಇದು ಒಂದು 4.5 ಎಕರೆ.